ನಮ್ಮ ಮುಂದಿನ ಪ್ರಸ್ತುತಿ ಭೋ ಶಂಭೋ. ವಿಧ್ವಂಸಕನಾದ ಶಿವನೇ, ಗಂಗೆಯನ್ನು ಹೊತ್ತಿರುವ ಕರುಣಾಮಯಿಯೇ, ಸಾಗರದಂತಹ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಿಸುವ ನಿನಗೆ ಶರಣು ಶರಣು. ಈ ಸಂಯೋಜನೆಯು ನಾಟ್ಯಾದಿದೈವನಾದ ನಟರಾಜನ ಪರಿಕಲ್ಪನೆಯನ್ನು ಪರಿಶೋಧಿಸುವಲ್ಲದೆ ಅವನ ಭವ್ಯವಾದ ಅಸ್ತಿತ್ವವನ್ನು ಒಟ್ಟಾಗಿ ಮಾಡುವ ಎಲ್ಲ ಅಂಶಗಳನ್ನು ತೋರಿಸುವಂತಹದ್ದು. ಶಿವನ ಪರಮ ಪ್ರಜ್ಞೆ, ಭೌತಿಕ ಗುಣಲಕ್ಷಣಗಳನ್ನು ವಿವರಿಸುವ ಮುಂದಿನ ಪ್ರಸ್ತುತಿ ಶಿವಕೃತಿ ಭೋ ಶಂಭೋ. ರೇವತಿ ರಾಗಕ್ಕೆ ಅಳವಟ್ಟಾಗಿದ್ದು ಆದಿತಾಳ ಮತ್ತು ದಯಾನಂದ ಸರಸ್ವತಿರವರ ರಚನೆ. ಭಾಗವಹಿಸುವವರು ಕೀರ್ತನ, ಮೋನಿಷಾ, ರುಚಿಕಾ, ಪೂರ್ವಿಕಾ, ಯುಕ್ತ, ತನ್ವಿ, ದೀಕ್ಷಾ, ತ್ರಿಷಾ, ವ್ಯಾಹೃತಿ, ಸುರಭಿ, ಪ್ರಕೃತಿ ಹಾಗೂ ತ್ವರಿತ. ಮತಂಗ ಮುನಿವರ ವಂದಿತ ಈಶಾ, ಸರ್ವದಿಗಂಬರ ವೇಷಿತ ವೇಷ, ನಿತ್ಯ ನಿರಂಜನ ನೃತ್ಯ ನಟೇಶ, ಈಶ ಸದೇಶ ಸರ್ವೇ